Good morning everybody and welcome to the class studio. Today we learn 6th standard unit 7 Nirja Bhanot Brave in life brave in death. ಇಂದು ನಾವು 6ನೇ ತರಗತಿಯ 7ನೇ ಪಾಠವಾದಂತಹ Nirja Bhanot Brave in life brave in death. ಜೀವನದಲ್ಲೂ ಧೈರ್ಯಶಾಲಿ ಹಾಗೂ ಸಾವಿನಲ್ಲೂ ಧೈರ್ಯಶಾಲಿಯಾಗಿದ್ದಂತಹ ನೀರ್ಜಾ ಭಾನೋಟ್ ಅವರ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೇವೆ. ಇಫ್ ಯು ನ್ಯೂ ಟು ಅವರ್ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಅವರ್ ಚಾನಲ್ ಆ್ಯಂಡ್ ಪ್ರೆಸ್ ದ ಬೆಲ್ ಐಕಾನ್ ಫಾರ್ ದ ಲೇಟೆಸ್ಟ್ ಅಪ್ಡೇಟ್ಸ್. ಇಫ್ ಯು ಲೈಕ್ ಅವರ್ ವೀಡಿಯೋಸ್ ಪ್ಲೀಸ್ ಕ್ಲಿಕ್ ದ ಲೈಕ್ ಬಟನ್. ನಾವ್ ವಿ ಸ್ಟಾರ್ಟ್ ಫ್ರಮ್ ಪ್ರಿಪ್ರೇಟರಿ ಆಕ್ಟಿವಿಟಿ. ಲುಕ್ ಅಟ್ ದ ಪಿಕ್ಚರ್ ಗಿವನ್. ಕ್ಯಾನ್ ಯು ಡಿಸ್ಕ್ರೈಬ್ ದ ವುಮನ್? ಹೂ ಇಸ್ ಶೀ? ವೇರ್ ಇಸ್ ಶೀ ಫ್ರಮ್? How does she look? What is her profession? See the picture. This is a picture of young and beautiful woman Nirja Bhanot. She was a flight attendant for Pan Am Airways. She was from Mumbai. Next, listen to a news report being read out by your teacher. The Civil Aviation Ministry honored Pan Am Airways hostess Nirja Bhanot at a function held at New Delhi. To launch the centenary celebrations of civil aviation in India, Nirja had lost her life while saving passengers of the Pan Am flight that was hijacked by armed terrorists at Karachi Airport. It was on February 18, 1911 that the first commercial plane flew in India between Allahabad and Nani. Listen again and answer the following questions. Now you have to answer these questions. Who is the air hostess mentioned in the report? The answer is, the air hostess is Nirja Bhanot. Second one. Who honored her? Civil Aviation Ministry. Why was she honored? The answer is, because Nirja lost her life while saving passengers of the Pan Am jet that was hijacked at Karachi Airport by armed terrorists. Fourth one. Who hijacked the plane? The answer is, armed terrorists hijacked the plane. You have read a lesson in class 5 about bravery awards. Do you remember the lesson? Can you narrate one incident of bravery from the lesson? ನೀವು 5ನೇ ತರಗತಿಯಲ್ಲಿ ಬ್ರೇವ್ರಿ ಅವಾರ್ಡ್ಸ್ ಬಗ್ಗೆ ಒಂದು ಲೆಸನನ್ನು ರೀಡ್ ಮಾಡಿದ್ದೀರಾ. ನೀವು ಅದನ್ನು ಅದರ ಹೆಸರನ್ನು ನೆನ್ಪಿಟ್ಕೊಂಡಿದ್ದೀರಾ? ಡೂ ಯು ರಿಮೆಂಬರ್ ದ ಲೆಸನ್? ನೆನಪಿದೆಯಾ? Nirja Bhanot, born on September 7, 1963, died on September 5, 1986, was a flight attendant for Pan Am Airlines, based in Mumbai, India. She died while saving passengers from terrorists on September 5, 1986. She went on to become the youngest recipient of India's highest civilian award for bravery, the Ashoka Chakra. Nirja Bhanot September 7, 1963 ಹುಟ್ಟಿದ್ರು ಹಾಗೂ September 5, 1986 ಮರಣ ಹೊಂದಿದ್ರು. ಅವರು ಒಬ್ಬ ಫ್ಲೈಟ್ ಅಟೆಂಡೆಂಟ್ ಆಗಿದ್ದರು, ಪ್ಯಾನ್ ಎಎಂ ಏರ್ಲೈನ್ಸಿನ ಏರ್ ಹೋಸ್ಟ್ರೆಸ್ ಆಗಿದ್ದರು. ಗಗನಸಖಿ ಅಂತ ಹೇಳ್ಬೋದು, ಗಗನಸಖಿ ಆಗಿದ್ದರು. ಈಕೆ ಉಗ್ರಗಾಮಿಗಳು ವಿಮಾನವನ್ನು ಅಪಹರಿಸಿದಾಗ ಅದರಲ್ಲಿ ಇರುವಂತಹ ಪ್ರಯಾಣಿಕರನ್ನು ರಕ್ಷಿಸುವಂತಹ ಸಲುವಾಗಿ ತನ್ನ ಪ್ರಾಣವನ್ನೇ ಕೊಡಬೇಕಾಗಿ ಬಂತು. ಅದಕ್ಕಾಗಿ ಅವರಿಗೆ ಭಾರತದ ಅತ್ಯುನ್ನತವಾದ ಪದಕವನ್ನು ಮರಣೋತ್ತರವಾಗಿ ನೀಡಲಾಯಿತು. ಆಕೆಯ ಶೌರ್ಯಕ್ಕೆ ಈ ಪ್ರಶಸ್ತಿಯನ್ನು ಅಶೋಕ ಚಕ್ರ ಅನ್ನುವಂತಹ ಒಂದು ಹೈಯೆಸ್ಟ್ ಸಿವಿಲಿಯನ್ ಅವಾರ್ಡ್, ಅದು ಅದನ್ನು ಈಕೆಗೆ ನೀಡಲಾಗುತ್ತೆ. ನಾವು ರೀಡ್ ದ ಲೆಸನ್ ಆ್ಯಂಡ್ ಫೈಂಡ್ ಆನ್ಸರ್ಸ್ ಫಾರ್ ದ ಫಾಲೋಯಿಂಗ್ ಕ್ವೆಶನ್ಸ್. ಇದನ್ನು ನಾವು ಪಾಠವನ್ನು ಓದಿದ ನಂತರ ಆನ್ಸರ್ ಮಾಡಬೇಕು. ಸೊ ಲೆಟ್ಸ್ ಸೀ ದ ಲೆಸನ್.
Nirja Bhanot was born on September 7, 1963 in Chandigarh, India. She was the daughter of Rama Bhanot and Harish Bhanot, a Mumbai-based journalist. Nirja Bhanot ravaru September 7 randu 1963 ralli Bharatada Chandigarh nalli huttidru. Ike Rama Bhanot mattu Harish Bhanot ravara putri. Harish Bhanot ಮುಂಬೈನ ಒಬ್ಬ ಪತ್ರಕರ್ತರಾಗಿದ್ದರು. ಶಿ ವಾಸ್ ಆನ್ ಅಲುಮ್ನ ಆಫ್ ಅ ಸೇಕ್ರೆಡ್ ಹಾರ್ಟ್ ಸೀನಿಯರ್ ಸೆಕೆಂಡ್ರಿ ಸ್ಕೂಲ್ ಚಂಡೀಗರ್, ಬಾಂಬೆ ಸ್ಕಾಟಿಷ್ ಸ್ಕೂಲ್ ಆ್ಯಂಡ್ ಸೇಂಟ್ ಸೇವಿಯರ್ಸ್ ಕಾಲೇಜ್ ಮುಂಬೈ. ಈಕೆ ಸೇಕ್ರೆಡ್ ಹಾರ್ಟ್ ಸೀನಿಯರ್ ಸೆಕೆಂಡ್ರಿ ಸ್ಕೂಲ್ನಲ್ಲಿ ಓದಿದಂತಹ ಒಬ್ಬ ವಿದ್ಯಾರ್ಥಿನಿಯಾಗಿದ್ದಾರೆ. ಅಲುಮ್ನ ಅಂದರೆ ಹಳೆಯ ವಿದ್ಯಾರ್ಥಿನಿ, ಅಂದರೆ ಇಲ್ಲಿ ಓದಿ ಆಕೆ ಮುಗಿಸಿಯಾಗಿದೆ ಅಂತ ಹೇಳಿ. ನೀರ್ಜಾ ಭಾನೋಟ್ ತನ್ನ ಕಾಲೇಜು ಶಿಕ್ಷಣವನ್ನು ಮುಂಬೈನಲ್ಲಿರುವ ಸೇಂಟ್ ಝೇವಿಯರ್ಸ್ ಕಾಲೇಜ್ನಲ್ಲಿ ತಮ್ಮ ಕಾಲೇಜು ಶಿಕ್ಷಣವನ್ನು ಪೂರೈಸ್ತಾರೆ. ನೀರ್ಜಾ ಭಾನೋಟ್ ಜಾಯಿಂಟ್ ಪ್ಯಾನ್ ಎಮ್ ಏರ್ಲೈನ್ಸ್ ಇನ್ 1986. ಶಿ ವಾಸ್ ದ ಸೀನಿಯರ್ ಫ್ಲೈಟ್ ಪರ್ಸರ್ ಆನ್ ದ ಇಲ್ ಫೇಟೆಡ್ ಪ್ಯಾನ್ ಎಮ್ ಫ್ಲೈಟ್ 73. ದಿಸ್ ಫ್ಲೈಟ್ ವಾಸ್ ಹೈಜ್ಯಾಕ್ಡ್ ಬೈ 4 ಹೆವಿಲಿ ಆರ್ಮ್ಡ್ ಟೆರರಿಸ್ಟ್ ಆಫ್ಟರ್ ಇಟ್ ಲ್ಯಾಂಡೆಡ್ ಇನ್ ಕರಾಚಿ ಅಟ್ 5 AM ಫ್ರಮ್ ಮುಂಬೈ. PA-73 ವಾಸ್ ಎನ್ ರೂಟ್ to Frankfurt and onward to New York City. Nirja alerted the cockpit crew about the hijack. As the plane was on the tarmac, the three-member cockpit crew of pilot, co-pilot and the flight engineer were able to flee from the airport. Nirja, being the most senior cabin crew member on the board, took charge. ನೀರ್ಜಾ ಭಾನೋಟ್ರವರು 1986 ಪ್ಯಾನ್ ಎಮ್ ಏರ್ಲೈನ್ಸನ್ನು ಸೇರ್ತಾರೆ. ಇವರು ಆ ವಿಮಾನದಲ್ಲಿ ಮುಖ್ಯವಾದಂತಹ ಒಂದು ಕೆಲಸವನ್ನು ನಿರ್ವಹಿಸ್ತಾರೆ. ಪ್ಯಾನ್ ಎಮ್ ಏರ್ಲೈನ್ಸ್ ಮುಂಬಯಿಯಿಂದ ಕರಾಚಿಗೆ 5 ಗಂಟೆಗೆ ಬಂದಿಳಿದಾಗ ಆ ಸಂದರ್ಭದಲ್ಲಿ ಉಗ್ರಗಾಮಿಗಳಿಂದ ಅಪಹರಣಕ್ಕೆ ಒಳಗಾಗುತ್ತೆ. ಈ ಒಂದು PA-73 ಅನ್ನುವಂತಹ ಒಂದು ವಿಮಾನ ಫ್ರ್ಯಾಂಕ್ಫರ್ಟ್ನಿಂದ ನ್ಯೂಯಾರ್ಕ್ ಸಿಟಿಯ ಕಡೆಗೆ ಹೊರಟಿತ್ತು. ನೀರ್ಜಾ ಈ ವಿಮಾನ ಅಪಹರಣಕ್ಕೊಳಗಾಗಿದ್ದರಿಂದ ಆಕೆ ಧೃತಿಗಿಡಲಿಲ್ಲ. ತಕ್ಷಣ ಹೋಗಿ ಕಾಕ್ಪಿಟ್ನಲ್ಲಿರುವಂತಹ ಕ್ರಿಯೋ ಮೆಂಬರ್ಸಿಗೆ ತಿಳಿಸ್ಕೊಡ್ತಾಳೆ. ಕಾಕ್ಪಿಟ್ ಅಂದರೆ ವಿಮಾನ ನಡೆಸಲು ಇರುವಂತಹ, ಪೈಲಟ್ ಕೂರಲು ಇರುವಂತಹ ಒಂದು ಸ್ಥಳ. ಸೊ ಈ ಕಾಕ್ಪಿಟ್ನಲ್ಲಿ ಇರುವಂತಹ ಪೈಲಟ್ಗಳಿಗೆ ಈ ಸುದ್ದಿಯನ್ನು ತಲುಪಿಸ್ತಾಳೆ. ಆಸ್ ದ ಪ್ಲೇನ್ ವಾಸ್ ಆನ್ ದ ಟರ್ಮ್ಯಾಕ್, ಅಂದರೆ ವಿಮಾನವು ರನ್ವೇನಲ್ಲಿರುವಾಗ, ಟರ್ಮ್ಯಾಕ್ ಮೀನ್ಸ್ ರನ್ವೇ, ಅಂದರೆ ಹಾರಾಟಕ್ಕೆ ಈಗೇನು ಸಿದ್ಧವಾಗಿದೆ ಅನ್ನುವಾಗ, ನೀರ್ಜಾ ಭಾನೋಟ್ ಧೃತಿಗೆಡದೆ ತಾನು ಆ ಒಂದು ಸಮಯದಲ್ಲಿ ಕಾಕ್ಪಿಟ್ನಲ್ಲಿದ್ದಂತಹ ಪೈಲಟ್ಗೆ ಹಾಗೂ ಕೋ ಪೈಲಟ್ಗೆ ಮತ್ತು ಫ್ಲೈಟ್ ಇಂಜಿನಿಯರ್ 3 ಜನಕ್ಕೆ ಈ ವಿಷಯವನ್ನು ತಲುಪಿಸ್ತಾಳೆ. ಆ ಒಂದು ಸಮಯ ಪ್ರಜ್ಞೆಯಿಂದ ಅವ್ರು 3 ಜನ ಅಲ್ಲಿಂದ ಓಡೋದಕ್ಕೆ ಸಾಧ್ಯವಾಯಿತು. ಅಲ್ಲಿಂದ ಅವರು ತಪ್ಪಿಸ್ಕೊಂಡು ಹೋಗ್ತಾರೆ. ಈಗ ವಿಮಾನದಲ್ಲಿ ಕೇವಲ ನೀರ್ಜಾ ಒಬ್ಬರೇ ಒಬ್ಬರು ಮೋಸ್ಟ್ ಸೀನಿಯರ್ ಕ್ಯಾಬಿನ್ ಕ್ರೂ ಮೆಂಬರ್ ಆಗಿದ್ದಾರೆ. ಪರ್ಸರ್, ಆನ್ ಆಫೀಸರ್ ಆನ್ ಎ ಪ್ಲೇನ್ ಹೂ ಟೇಕ್ಸ್ ಕೇರ್ ಆಫ್ ಪ್ಯಾಸೆಂಜರ್ಸ್, ಪ್ರಯಾಣಿಕರ ಒಂದು ಜವಾಬ್ದಾರಿಯನ್ನು, ಅವರಿಗೆ ಬೇಕಾದಂತಹ ಒಂದು ವಸ್ತುಗಳನ್ನಾಗಲಿ ಸೂಚನೆಗಳನ್ನು ಸಲಹೆಗಳನ್ನು ಕೊಡ್ತಾ ಅವ್ರನ್ನ ನೋಡ್ಕೊಳ್ಳುವಂತಹ ಜವಾಬ್ದಾರಿಯನ್ನು ಇವರಿಗೆ ಕೊಟ್ಟಿರ್ತಾರೆ. ಆ್ಯಂಡ್ ರೂಟ್ ಆನ್ ದ ವೇ, ದಾರಿಯಲ್ಲಿ ಕಾಕ್ಪಿಟ್ ಎ ಕಂಪಾರ್ಟ್ಮೆಂಟ್ ಫಾರ್ ದ ಪೈಲಟ್, ಪೈಲಟಿಗಾಗಿರುವಂತಹ ಒಂದು ಸ್ಥಳ. ಕ್ರಿಯೂ ಅಂದರೆ ಆಲ್ ದ ಪೀಪಲ್ ವರ್ಕಿಂಗ್ ಆನ್ ದ ಪ್ಲೇನ್, ಆ ವಿಮಾನದಲ್ಲಿ ಕೆಲಸ ಮಾಡಲು ಇರುವಂತಹ ಎಲ್ಲ ಜನರು. ಟರ್ಮ್ಯಾಕ್ ಎ ರನ್ವೇ, ವಿಮಾನ ಹಾರುವಂತಹ ಸ್ಥಳ. ಫ್ಲೀ ರನ್ ಅವೇ, ಪಲಾಯನ ಮಾಡು. ಟೇಕ್ ಚಾರ್ಜ್ ಅಸ್ಯೂಮ್ ಕಂಟ್ರೋಲ್, ಆ ಒಂದು ಸಿಚುಯೇಷನನ್ನು ಹತೋಟಿಗೆ ತೆಗೆದುಕೊಳ್ಳುವಂಥದ್ದು. ಬ್ಯಾಕ್ ಸಪೋರ್ಟ್, ದ ಹೈಜಾಕರ್ಸ್ ಇಮ್ಮಿಡಿಯೇಟ್ಲಿ ಶಾಟೆಡ್ ಎ ಪ್ಯಾಸೆಂಜರ್ ಹೂ ಐಡೆಂಟಿಫೈಡ್ ಹಿಮ್ಸೆಲ್ಫ್ ಟು ದ ಟೆರರಿಸ್ಟ್ ಆ್ಯಸ್ ಆನ್ ಅಮೆರಿಕನ್. ದ ಟೆರರಿಸ್ಟ್ಸ್ ವಾಂಟೆಡ್ ಟು ಐಡೆಂಟಿಫೈ ದ ಅಮೆರಿಕನ್ಸ್, ಸೊ ದೇ ಇನ್ಸ್ಟ್ರಕ್ಟೆಡ್ ನೀರ್ಜಾ ಟು ಕಲೆಕ್ಟ್ ದ ಪಾಸ್ಪೋರ್ಟ್ಸ್ ಆಫ್ ಆಲ್ ದ ಪ್ಯಾಸೆಂಜರ್ಸ್. ನೀರ್ಜಾ ಆ್ಯಂಡ್ ಅದರ್ ಅಟೆಂಡೆಂಟ್ಸ್ ಅಂಡರ್ ಹರ್ ಚಾರ್ಜ್ ಹಿಟ್ ದ ಪಾಸ್ಪೋರ್ಟ್ಸ್ ಆಫ್ ದ 40 ಅಮೆರಿಕನ್ಸ್ ಆನ್ ದ ಬೋರ್ಡ್. ಬೋರ್ಡ್ ಮೀನ್ಸ್ ವಿಮಾನ ಅಂತ ಹೇಳಿ. ಆ ವಿಮಾನವನ್ನು ಅಪಹರಿಸಿದಂತಹ ಉಗ್ರಗಾಮಿಗಳು
ಪ್ಯಾಸೆಂಜರ್ನಲ್ಲಿ ಅಂದರೆ ಪ್ರಯಾಣಿಕರಲ್ಲಿ ಒಬ್ಬರನ್ನು ಕೊಂದು ಹಾಕ್ಬಿಡ್ತಾರೆ. ಆ ಉಗ್ರಗಾಮಿಗಳು ನೀರ್ಜಾ ಭಾನೋಟಿಗೆ ಎಲ್ಲರ ಪಾಸ್ಪೋರ್ಟ್ಗಳನ್ನು ನೀನು ಕಲೆಕ್ಟ್ ಮಾಡು ಅಂತ ಹೇಳಿ ಒಂದು ಆರ್ಡರನ್ನು ಕೊಡ್ತಾರೆ. ಹಾಗೇ ನೀರ್ಜಾ ಮತ್ತು ಅವರ ಅಂಡರ್ನಲ್ಲಿ ಕೆಲಸ ಮಾಡ್ತಿದ್ದಂತಹ ಎಲ್ಲ ಅಟೆಂಡೆಂಟ್ಸ್ ಅಂದರೆ ಗಗನ ಸಖಿಯರು ಅವರೆಲ್ಲರೂ ಕೂಡ ಅವರ 40 ಜನ ಪ್ಯಾಸೆಂಜರ್ಸ್ ಇದ್ದಂತಹ ಆ ಪ್ಲೇನ್ನಲ್ಲಿ ಅವರೆಲ್ಲರ ಪಾಸ್ಪೋರ್ಟ್ಗಳನ್ನು ಇಸ್ಕೊಂಡು ಅದನ್ನು ಬಚ್ಚಿಡೋದ್ರಲ್ಲಿ ಸಫಲರಾಗ್ತಾರೆ. ಆಫ್ಟರ್ 17 ಹವರ್ಸ್ ದ ಹೈಜಾಕರ್ಸ್ ಓಪನ್ಡ್ ಫೈರ್ ಆ್ಯಂಡ್ ಸೆಟ್ ಆಫ್ ಎಕ್ಸ್ಪ್ಲೋಸಿವ್ಸ್. ನೀರ್ಜಾ ಓಪನ್ಡ್ ದ ಎಮರ್ಜೆನ್ಸಿ ಡೋರ್ ಆ್ಯಂಡ್ ಹೆಲ್ಪ್ಡ್ ಎ ನಂಬರ್ ಆಫ್ ಪ್ಯಾಸೆಂಜರ್ಸ್ ಟು ಎಸ್ಕೇಪ್. ಶಿ ಡಿಡ್ ನಾಟ್ ಹರ್ ಸೆಲ್ಫ್ ಎಸ್ಕೇಪ್. ಶಿ ಡೈಡ್ ವೈಲ್ ಶೀಲ್ಡಿಂಗ್ 3 ಚಿಲ್ಡ್ರನ್ ಫ್ರಮ್ ಹೇಲ್ ಆಫ್ ಅ ಬುಲೆಟ್. ನೀರ್ಜಾ ವಾಸ್ ರೆಕಗ್ನೈಸ್ಡ್ ಇಂಟರ್ನ್ಯಾಷನಲಿ ಆಸ್ ದ ಹೀರೋಯಿನ್ ಆಫ್ ದ ಹೈಜಾಕ್. ಶೀ ಈಸ್ ದ ಯಂಗೆಸ್ಟ್ ರೆಸಿಪಿಯಂಟ್ ಆಫ್ ದ ಅಶೋಕ ಚಕ್ರ, ಇಂಡಿಯಾಸ್ ಹೈಯೆಸ್ಟ್ ಸಿವಿಲಿಯನ್ ಅವಾರ್ಡ್ ಫಾರ್ ಬ್ರೇವ್ರಿ. 17 ಗಂಟೆಗಳ ನಂತರ ಉಗ್ರರು ತಾವು ಗುಂಡಿನ ಸುರಿಮಳೆಯನ್ನೇ ಮಾಡ್ತಾರಂತೆ. ಹಾಗೆಯೇ ಅನೇಕ ಎಕ್ಸ್ಪ್ಲೋಸಿವ್ಸ್ ಅಂದರೆ ಸ್ಫೋಟಕಗಳನ್ನು ಸಿಡಿಮದ್ದುಗಳನ್ನು ಕೂಡ ತೆಗಿತಾರೆ. ಆಗ ನೀರ್ಜಾ ಭಾನೋಟ್ ಏನು ಮಾಡ್ತಾರೆ, ತಮ್ಮ ಒಂದು ಚಾಣಾಕ್ಷತೆಯನ್ನು ಮೆರೀತಾರೆ. ಆಕೆ ತಮ್ಮ ಒಂದು ಬುದ್ಧಿವಂತಿಕೆಯಿಂದ ಒಂದು ಎಮರ್ಜೆನ್ಸಿ ಡೋರನ್ನು ಅಂದರೆ ಆಪತ್ಕಾಲದಲ್ಲಿ ತೆರೆಯುವಂತಹ ಒಂದು ಬಾಗಿಲನ್ನು ತೆರೆದು ಅದರ ಮೂಲಕ ಆ ಹಲವಾರು ಜನ ಪ್ರಯಾಣಿಕರನ್ನು ಅಲ್ಲಿಂದ ಓಡಿಸೋದ್ರಲ್ಲಿ ಅಲ್ಲಿಂದ ಕಳಿಸೋದ್ರಲ್ಲಿ ಆಕೆ ಸಫಲರಾಗ್ತಾರೆ. ಆದರೆ ನೀರ್ಜಾ ಭಾನೋಟ್ ಮಾತ್ರ ಓಡೋಗೋದಕ್ಕೆ ಸಾಧ್ಯವಾಗಲಿಲ್ಲ, ಆಕೆ ಅಲ್ಲೇ ಉಳ್ಕೋಬೇಕಾಗತ್ತೆ. ನೀರ್ಜಾ ಭಾನೋಟ್ ವಿಮಾನದಲ್ಲಿದ್ದಂತಹ 3 ಜನ ಮಕ್ಕಳನ್ನು ಉಗ್ರಗಾಮಿಗಳ ಒಂದು ಗುಂಡಿನಿಂದ ಬಚಾವ್ ಮಾಡ್ತಾ ಅವರನ್ನು ಉಳಿಸ್ತಾ ತಮ್ಮ ಪ್ರಾಣವನ್ನೇ ಕೊಡಬೇಕಾಗತ್ತೆ. ನೀರ್ಜಾ ಈ ರೀತಿಯಾಗಿ ಅಂತಾರಾಷ್ಟ್ರೀಯವಾಗಿ ಗುರುತಿಸಲ್ಪಡ್ತಾರೆ. ಹಾಗೆಯೇ ಅವರಿಗೆ ಒಂದು ಟೈಟಲ್, ಒಂದು ಬಿರುದನ್ನೇ ಕೊಡ್ತಾರೆ. ಏನಪ್ಪ ಅಂದರೆ ಅಪಹರಣದ ಹೀರೋಯಿನ್ ಅಂತ ಹೇಳ್ತಾರೆ. ದ ಹೀರೋಯಿನ್ ಆಫ್ ದ ಹೈಜಾಕ್, ಅಪಹರಣದ ಹೀರೋಯಿನ್ ಅಂತ ಹೇಳಿ ಅವರಿಗೆ ಒಂದು ಬಿರುದನ್ನೇ ಕೊಡಲಾಗುತ್ತೆ. ಹಾಗೆಯೇ ಭಾರತದಲ್ಲಿ ಒಂದು ಅತ್ಯುನ್ನತ ಪ್ರಶಸ್ತಿಯಾದಂತಹ ಅಶೋಕ ಚಕ್ರ, ಈ ಒಂದು ಬ್ರೇವ್ರಿ ಶೌರ್ಯಕ್ಕೆ ನೀಡುವಂತಹ ಪ್ರಶಸ್ತಿಯನ್ನು ಪಡೆದವರಲ್ಲಿ ನೀರ್ಜಾ ಭಾನೋಟ್ ಅತಿ ಚಿಕ್ಕವರು. ಇವರಿಗೆ ಈ ಪ್ರಶಸ್ತಿಯನ್ನು ಮರಣೋತ್ತರವಾಗಿ ನೀಡಲಾಗುತ್ತೆ. ಅಶೋಕ ಚಕ್ರ ಸಿಟೇಷನ್. ಹರ್ ಲಾಯಲ್ಟೀಸ್ ಟು ದ ಪ್ಯಾಸೆಂಜರ್ಸ್ ಆಫ್ ದಿ ಏರ್ ಕ್ರಾಫ್ಟ್ ಇನ್ ಡಿಸ್ಟ್ರೆಸ್ ವಿಲ್ ಫಾರ್ ಎವರ್ ಬಿ ಎ ಲಾಸ್ಟಿಂಗ್ ಟ್ರಿಬ್ಯೂಟ್ ಟು ದ ಫೈನೆಸ್ಟ್ ಕ್ವಾಲಿಟೀಸ್ ಆಫ್ ದಿ ಹ್ಯೂಮನ್ ಸ್ಪಿರಿಟ್. ಅದರಲ್ಲಿ ಇದ್ದಂತಹ ಒಂದು ಸಿಟೇಷನ್ ಏನಿದು ಅಂತ ಹೇಳಿ ನೋಡಿ. ಆ ಅಶೋಕ ಚಕ್ರದಲ್ಲಿ ಹೀಗೆ ಹೇಳಲಾಗಿರುತ್ತೆ, ಅವಳಿಗೆ ಪ್ರಯಾಣಿಕರ ಬಗ್ಗೆ ಇದ್ದಂತಹ ನಿಷ್ಠೆ, ವಿಮಾನದಲ್ಲಿದ್ದಾಗ ಅವರನ್ನು ಬದುಕಿಸುವಂತಹ ಒಂದು ಒಳ್ಳೆಯ ನಿರ್ಧಾರ ಮನುಷ್ಯನ ಸ್ಫೂರ್ತಿಯನ್ನು ಎಲ್ಲರಿಗೂ ಮಾದರಿಯನ್ನಾಗಿಸಿದೆ. ಇದು ನೀರ್ಜಾ ಭಾನೋಟ್ರ ಶೌರ್ಯಕ್ಕೆ ನೀಡ್ತಾ ಇರುವಂತಹ ಒಂದು ಕೊಡುಗೆ ಅಂತ ಹೇಳಿ ಅದರಲ್ಲಿ ಬರೆಯಲಾಗಿರುತ್ತೆ. ದಟ್ಸ್ ದ ಲೆಸನ್ ಇಸ್ ಕಂಪ್ಲೀಟ್ ಚಿಲ್ಡ್ರನ್. ಥ್ಯಾಂಕ್ ಯು ವೆರಿ ಮಚ್. ಸಿ ಯು ಇನ್ ದ ನೆಕ್ಸ್ಟ್ ಕ್ಲಾಸ್.